ಚಿಂತಾಮಣಿ ನಗರದ ನಾರಪ್ಪ ಕುಂಟೆ ಬಳಿ ಇರುವ ಶ್ರೀ ಪತಂಜಲಿ ಯೋಗ ಮಂದಿರದಲ್ಲಿ ಹೊಸ ಶಿಬಿರಾರ್ಥಿಗಳಿಗಾಗಿ ಆಯೋಜಿಸಲಾಗಿದ್ದ ಉಚಿತ ಯೋಗಾಸನ ಶಿಬಿರದ ಉದ್ಘಾಟನೆಯನ್ನು ನಿವೃತ್ತ ಶಿಕ್ಷಕ ಮುನಿಕೃಷ್ಣಪ್ಪ ನಿರ್ವಹಿಸಿದರು. ನಂತರ ಮಾತನಾಡಿದ ಅವರು, ನಿತ್ಯ ಯೋಗದ ಚಟುವಟಿಕೆಯಲ್ಲಿ ತೊಡಗಿದರೆ ಆರೋಗ್ಯ ಸುದೃಢವಾಗುತ್ತದೆ. ಪ್ರಪಂಚದಲ್ಲಿ ಎಲ್ಲದಕ್ಕೂ ಮುಖ್ಯವೆಂದರೆ ಆರೋಗ್ಯ. ಆ ಆರೋಗ್ಯ ಬೇಕಾದರೆ ಮೊದಲು ನಮ್ಮಲ್ಲಿರುವ ಸೋಮಾರ್ಥವನ್ನು ಬಿಡಬೇಕು, ಯೋಗಕ್ಕೆ ಆದ್ಯತೆ ನೀಡಬೇಕೆಂದರು. ಕ್ರಮಬದ್ಧ ಯೋಗವನ್ನು ಮೈಗೂಡಿಸಿಕೊಂಡಾಗ ಅದರಲ್ಲಿ ಸಿಗುವ ಆನಂದ ಬೇರೆ ಎಲ್ಲೂ ಸಿಗಲ್ಲ. ಎಲ್ಲ ವೈದ್ಯರು ಉತ್ತಮ ಆರೋಗ್ಯಗಳಿಗೆ ಪ್ರಶ್ನೆ ಮಾಡುತ್ತಾರೆ. ಪ್ರಾಸ್ತಾವಿಕವಾಗಿ ಮಾತನಾಡಿದ ಶ್ರೀ ಪತಂಜಲಿ ಯೋಗಿ ಸಂಚಾಲಕರಾದ ನಾರಾಯಣಪ್ಪ, ಕಳೆದ 4 ದಶಕಗಳ ಹಿಂದೆ ಸಣ್ಣ ಶಾಖೆಯಾಗಿ ಇಂದು 1,000 ಶಾಖೆಗಳ ಮೂಲಕ ವಿದೇಶ ಸೇರಿದಂತೆ ದೇಶದ ಎಲ್ಲ ರಾಜ್ಯಗಳಲ್ಲಿ ವಿಸ್ತಾರಗೊಂಡಿದೆ. ಸಮಿತಿಯ ಮುಖ್ಯ ಗುರಿಗಳು ಸಂಸ್ಕಾರ, ಸಂಘಟನೆ ಮತ್ತು ಸೇವೆಯಾಗಿದೆ ಎಂದ ಅವರು, ನಾವೆಲ್ಲರೂ ನಿತ್ಯ ಜೀವನದಲ್ಲಿ ಬದುಕುತ್ತಿದ್ದೇವೆ, ಆದರೆ ಯಾಂತ್ರಿಕವಾಗಿ ಬದುಕುತ್ತಿದ್ದೇವೆ. ನಾವು ಸುಖವಾಗಿ ಜೀವನ ನಡೆಸುತ್ತಿಲ್ಲ ಎಂದರು. ಕಾರಣ, ಇಂದು ಮೊಬೈಲ್ ಟಿವಿಯಲ್ಲಿ ಬರುವ ಕಾರ್ಯಕ್ರಮಗಳಿಗೆ ಮುಗಿಬಿದ್ದು ಅದನ್ನು ನೋಡಿಕೊಂಡು ಇಂದು ಪತ್ನಿ, ಮಕ್ಕಳು ಮತ್ತು ನೆಂಟರಿಷ್ಟರೊಂದಿಗೆ ಇರುವ ಅವಿನಾಭಾವ ಸಂಬಂಧವನ್ನು ಮರೆಯುವುದರ ಜೊತೆಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹ ವಿಫಲರಾಗುತ್ತಿದ್ದೇವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ಯೋಗ ಬಂಧು ಜಯರಾಮ್ ರೆಡ್ಡಿ ಮಾತನಾಡಿ, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಪ್ರತಿ ವರ್ಷ 3 ಶಿಬಿರಗಳನ್ನು ಮತ್ತು ಬೇಸಿಗೆಯಲ್ಲಿ ಮಕ್ಕಳ ಶಿಬಿರವನ್ನು ನಡೆಸುತ್ತಿರುವುದಾಗಿ ಹೇಳಿದರು. ಸಮಾರಂಭದಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಹಿರಿಯ ಯೋಗ ಗುರುಗಳಾದ ಶ್ರೀನಿವಾಸ ರೆಡ್ಡಿ, ರಾಮಚಂದ್ರಣ್ಣ, ರಾಜಶೇಖರ್ ಯಾಗಂಟಿ, ಲಕ್ಷ್ಮಿಯಕ್ಕ, ಸ್ವಪ್ನಕ್ಕ, ಪ್ರಭಾವತಕ್ಕ, ರಮೇಶಣ್ಣ, ಗೀತಕ್ಕ ಸೇರಿದಂತೆ ಹಲವಾರು ಪದಾಧಿಕಾರಿಗಳು, ನೂತನ ಯೋಗ ಬಂಧುಗಳು ಭಾಗವಹಿಸಿದ್ದರು. ಚಿಂತಾಮಣಿ ನಗರದ ನಾರಪ್ಪ ಕುಂಟೆ ಬಳಿ ಇರುವ ಶ್ರೀ ಪತಂಜಲಿ ಯೋಗ ಮಂದಿರದಲ್ಲಿ ಹೊಸ ಶಿಬಿರಾರ್ಥಿಗಳಿಗಾಗಿ ಆಯೋಜಿಸಲಾಗಿದ್ದ ಉಚಿತ ಯೋಗಾಸನ ಶಿಬಿರದ ಉದ್ಘಾಟನೆ